ಉತ್ತರ ಕರ್ನಾಟಕದಲ್ಲಿ ಒಬ್ಬರು ಜ್ಞಾನಿಗಳಿದ್ರು. ಅವರನ್ನಿಂದು ವೀರಶೈವ ಪಂಗಡದ ಮೂಲ ಸ್ತಂಭಗಳಲ್ಲಿ ಒಬ್ಬರೆಂದು ಗೌರವಿಸಿ ಆರಾಧಿಸ್ತಾರೆ. ಅವರ ಹೆಸರು ಅಲ್ಲಮ ಪ್ರಭು. ಒಮ್ಮೆ ಒಬ್ಬ ಯೋಗಿ ಅಲ್ಲಮರನ್ನ ಹುಡುಕ್ತಾ ಬಂದ. ಅಲ್ಲಮರ ಬಗ್ಗೆ ತುಂಬಾ ಕೇಳಿದ್ರಿಂದ ಅವನು ಅವರ ಜೊತೆ ಸ್ಪರ್ಧಿಸಬೇಕು ಅಂತ ಬಂದ. ಬಂದಂತಹ ಆ ಯೋಗಿಯ ವಯಸ್ಸು 200 ವರ್ಷಕ್ಕೂ ಮೇಲಾಗಿತ್ತು. ತುಂಬಾ ಕಠೋರವಾದ ಯೋಗದಿಂದ ಪಂಚಭೂತಗಳ ಮೇಲೆ ಪ್ರಭುತ್ವವನ್ನು ಪಡೆದು ದೇಹವನ್ನ ಹೇಗೆ ಮಾಡಿಕೊಂಡಿದ್ದ ಅಂದರೆ ವಯಸ್ಸಾಗೋದನ್ನೇ ನಿಲ್ಲಿಸಿಬಿಟ್ಟಿದ್ದ. ಇದು ಅವನ ಗರ್ವ. ಅವನಿಗೆ ಗೊತ್ತಿರೋ ಎಲ್ಲರೂ ಸತ್ ಹೋಗಿದ್ರು, ಆದರೆ ಇವನು ಯುವಕನ ಥರ ಬದುಕೇ ಇದ್ದಾನೆ. ದೇಹ ಕಲ್ಲಿನ ಥರ ಇದೆ. ಇವನು ಅಲ್ಲಮರ ಬಳಿಗೆ ಬಂದ. ಅವರು ಒಂದು ನದಿ ತೀರದಲ್ಲಿ ಭೇಟಿಯಾದರು. ಅವನು ಹೇಳ್ದ, ನೋಡು ನಾನೇ ನಿಜವಾದ ಯೋಗಿ. ಪರೀಕ್ಷೆ ಮಾಡಬೇಕು ಅಂದರೆ ಕತ್ತಿಯನ್ನು ತಗೊಂಡು ನನ್ನ ತಲೆ ಮೇಲೆ ಹೊಡಿ, ನೋಡು ಏನಾಗುತ್ತೆ ಅಂತ. ಅಲ್ಲಮ್ಮ ಸರಿ ಅಂತ ಹೇಳಿ ಕತ್ತಿ ತಗೊಂಡು ಅವನ ತಲೆ ಮೇಲೆ ಜೋರಾಗಿ ಹೊಡೆದ್ರು. ಕತ್ತಿ ಹಾಗೇನೆ ಹಿಂದಕ್ಕೆ ಚಿಮ್ತು, ಕಲ್ಲನ್ನು ಹೊಡೆದ ಹಾಗೆ. ಆಗ ಯೋಗಿ ಅಂದ, ಇದು ನನ್ನ ಶಕ್ತಿ, ಯಾವ ಕತ್ತಿಗೂ ನನ್ನ ಸೀಳಕ್ಕಾಗಲ್ಲ, ನನಗೆ ಸಾವಿಲ್ಲ. ಅವನು ಕೇಳ್ದ, ನಿನಗೇನು ಮಾಡೋಕ್ಕಾಗತ್ತೆ? ಅಲ್ಲಮ್ಮ ನಕ್ಕು, ನೀನು ನನ್ನ ಮೇಲೆ ಕತ್ತಿ ಚಲಾಯಿಸು ಅಂದರು. ಯೋಗಿ ಸ್ವಲ್ಪ ಹಿಂಜರ್ದ. ಅಲ್ಲಮ್ಮ ಕಲ್ಲಿನ ತರಹ ಕಠಿಣವಾಗೇನೂ ಕಾಣಿಸ್ತಿರ್ಲಿಲ್ಲ, ಸಾಧಾರಣವಾಗೇ ಇದ್ರು. ಅಲ್ಲಮ್ಮ ಹೇಳಿದ್ರು, ಚಲಾಯಿಸು, ಚಿಂತೆ ಮಾಡಬೇಡ. ಅವನು ಕತ್ತಿ ತಗೊಂಡು ಬಲವಾಗಿ ಅಲ್ಲಮ್ಮರ ತಲೆ ಮೇಲೆ ಚಲಾಯಿಸ್ದ. ಕತ್ತಿ ಸುಮ್ಮನೆ ಹಾಗೆ ಹಾದು ಹೋಯಿತು. ಅದು ಗಾಳಿನೋ ಎಂಬಂತೆ ಮತ್ತೆ ಕತ್ತಿ ನೆಲಕ್ಕೆ ಹೊಡೀತು. ಅವನು ಆಯ ತಪ್ಪಿ ಬಿದ್ದುಬಿಟ್ಟ. ಅವನು ಕೇಳ್ದ, ಇದೇನಿದು ಅಂತ. ಇದು ಅದು ಇದು ಅಲ್ಲ, ಇದು ಶಿವ, ಅದು ಇದು ಅಲ್ಲ. ಇದು ಅಥವಾ ಅದು ಆಗಿದ್ರೆ ಅದಕ್ಕೆ ಗುಣಗಳಿರುತ್ತವೆ. ಇದು ಅದು ಅಲ್ಲ, ಇದು ಅಲ್ಲ. This is Shiva, this is that which is not. ಇದು ಶಿವ, ಯಾವುದಿಲ್ವೋ ಅದು.